ನೀವು ಕಾಣುತ್ತಿರುವುದು ಗಂಟು ಭಾರಂಗಿ ಎಂಬ ಗಿಡ. ಕೆಮ್ಮು ಮತ್ತು ದಮ್ಮು ನಿವಾರಣೆಯ ಒಂದು ಐಂದ್ರಜಾಲಿಕ ಔಷಧವೆನ್ನಬಹುದು ಇದನ್ನು. ಇದರ ಸಂಸ್ಕೃತ ಹೆಸರು ಭಾರಂಗಿ ಅಥವಾ ನಿರ್ಮಿಷಿ. ಇದರ ಸಸ್ಯಶಾಸ್ತ್ರೀಯ ಹೆಸರು ಕ್ಲೀರೋಡೆಂಡ್ರಮ್ ಸರೇಟಮ್. ಇದರ ಬೇರು ಮತ್ತು ಕಾಂಡ ಔಷಧಿಗೆ ಬಳಕೆಯಾಗುತ್ತದೆ. ಸುಂದರ ಹೂಗಳನ್ನು ಹೊಂದಿರುವ ಇದು ಕಾಡುಗಿಡವಾದರೂ ಅಲಂಕಾರಿಕ ಸಸ್ಯದಂತೆಯೇ ಕಾಣುತ್ತದೆ. ಇದರ ಕಷಾಯ ಹಾಗೂ ಲೇಹ ಆಯುರ್ವೇದ ಮಾರುಕಟ್ಟೆಯಲ್ಲಿ ಲಭ್ಯವಿರುತ್ತದೆ. ಇದರ ಬೇರಿನ ಕಷಾಯ ತಯಾರಿಸಿ ಕುಡಿಯುವುದರಿಂದ ಕೆಮ್ಮು, ಜ್ವರ, ದಮ್ಮು, ಅಲರ್ಜಿಯ ಸಮಸ್ಯೆ, ಗಂಟು ನೋವು ಇತ್ಯಾದಿಗಳೆಲ್ಲ ಪರಿಹಾರ ಹೊಂದುವುದು.